guys, welwelcome back to my channel. So this is Nikita. ಇವತ್ತು ನಾನು ಈವ್ನಿಂಗ್ ಇಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸೊ ಇದು ಬಸ್ಸಾರ್ಗೆ ಆ್ಯಂಡ್ ಇದು ಬೋಂಡ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಈವ್ನಿಂಗಿಂದ ನಾನು ಏನೂ ಮಾಡಲಿಲ್ಲ, ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಆ್ಯಂಡ್ ದೆನ್ ನಂಗೆ ತುಂಬ ಸ್ವಲ್ಪ ವರ್ಕ್ ಇತ್ತು, ಸೊ ವರ್ಕ್ ಮಾಡ್ತಾಯಿದ್ದೆ. ಇವಾಗೂ ವರ್ಕ್ ಮಾಡ್ತಿದ್ದೀನಿ. ಸೊ 12:30 ಆಗಿದೆ. ಈಗ ಲಾಗೌಟ್ ಮಾಡಬೇಕು. ನಿಮಗೆ ನಾಳೆ ಸಿಗ್ತೀನಿ. ಆ್ಯಂಡ್ ಇವತ್ತು ಮಂಡೇ, ಸೊ ನಾಳೆ ಟ್ಯೂಸ್ಡೇ. ನಾನು ಎಲ್ಗೂ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಜೊತೆಗೆ. ಸೊ ವೆಯ್ಟ್ ಫಾರ್ ದ್ಯಾಟ್. ಹಾಯ್, ಗುಡ್ ಮಾರ್ನಿಂಗ್. ನಾನು ಇವಾಗಿದ್ದೆ, ಆಲ್ರೆಡಿ 10 o'clock ಆಗಿದೆ. ಸೊ ಈಗ ಹಾಟ್ ವಾಟರ್ ಜೀರಿಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ನಮ್ಮ ಮನೆ ಹಿಂದೆ ಇದ್ದೀನಿ. ಈಗ ಟೈಮ್ ಬಂದು 11 o'clock ಆಗಿದೆ. ಈಗ ಅಪ್ಪ ನಾನು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಮನೆಯಿಂದ 1 to 1.5 kilometers ಆಗುತ್ತೆ ಅನಿಸುತ್ತೆ. ನಾವು ಹೋಗ್ತಾ ಇರೋದು ಟೆಂಪಲ್ ಬಂದು ಮಾರಿಕಾಂಬ ಟೆಂಪಲ್. ಆ್ಯಕ್ಚುಲಿ ನಮ್ಮೂರಲ್ಲಿ 3 years once or 5 years once ದೇವ್ರು ಯಾವಾಗ ಅಪ್ಪಣೆ ಕೊಡುತ್ತೋ ಆವಾಗ ಮಾರಿ ಜಾತ್ರೆ ಸೆಲೆಬ್ರೇಟ್ ಮಾಡ್ತೀವಿ. ಆ್ಯಂಡ್ ದೆನ್ ಯಾವುದೇ ಹಬ್ಬ ಇರಲಿ, ದೀಪಾವಳಿ ಆ್ಯಂಡ್ ಮತ್ತು ಗೌರಿ ಗಣೇಶ ಹಬ್ಬ ಇದ್ದರೂ ಫಸ್ಟು ನಾವು ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದು ಮನೇಲಿ ಪೂಜೆ ಮಾಡಿ ಊಟ ಮಾಡೋದು. ಅಲ್ಲಿವರೆಗೂ ಏನೂ ಮಾಡಲ್ಲ. ಇದು ಬಂದುಬಿಟ್ಟು ಆಗಿರೋದೆಲ್ಲ ಕೆತ್ತನೆ ಮಾಡಿರ್ತಾರೆ ಟೆಂಪಲ್ ದೇವರು. ಸೊ ಅಲ್ಲಿ 3 years once 5 years once ಇದು ತ್ರೀ ದೇವರಿದೆ. ಅಂದರೆ 3 times ಜಾತ್ರೆ ನಡೀತಿದೆ. 3 times ಜಾತ್ರೆದು ಇಲ್ಲೇ ಇಡೋದು ನಾವು. ಸೊ ಅಮ್ಮ ಏನೋ ಹೇಳ್ಕೊಂಡಿದ್ರು ಅಂತ ಹೇಳ್ಬಿಟ್ಟು ಕೋಳಿ ಕಟ್ ಮಾಡಿದ್ದು. ಆ್ಯಂಡ್ ತುಂಬ ಜನ ಬರ್ತಿರ್ತಾರೆ. ಮಂಗಳವಾರ ಶುಕ್ರವಾರ ಅಂತೂ ಬರ್ತಾ ಇರ್ತಾರೆ. ಸೊ ಹಾಗಾಗಿ ಅದರಲ್ಲೇ ಇವಾಗ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ 2 kg ಚಿಕನ್ ಸಿಕ್ತು. ಅದರೊಳಗೆ ಮೆತ್ತನೆ ಪೀಸೆಲ್ಲ ಆರಿಸ್ತಾ ಇದ್ದೀನಿ. ಮೆತ್ತನೆ ಪೀಸೇ ಚೆನ್ನಾಗಿರುತ್ತೆ ಕಬಾಬ್ಗೆ. ಅದನ್ನು ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು, ಆಮೇಲೆ ಅಮ್ಮ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿದ್ರೆ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ, ಹಾಗೆ ಚೆನ್ನಾಗಿ ಬೇಯುತ್ತೆ, ಫ್ರೈ ಆಗುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಆಫ್ಟರ್ನೂನ್ ಅಂತ ಇದನ್ನು ಮಾಡಿದ್ದು. ಇವಾಗ ನಾನು ರೆಸಿಪಿ ಶೇರ್ ಮಾಡೋಣ ಅಂತ ಇದ್ದೀನಿ. ಫಸ್ಟು ಚಿಕನ್ಗೆ ಅಕ್ಕಿ ಹಿಟ್ಟು ಆಲ್ರೆಡಿ ಕಲಿಸಿದ್ದೀನಿ, ಅದು ಮಿಸ್ ಆಗಿದೆ ವಿಡಿಯೋ. ಈಗ ಕಾರ್ನ್ಫ್ಲವರ್ ಹಾಕ್ತಾ ಇರೋದು. ಅಕ್ಕಿ ಹಿಟ್ಟು ಕಾರ್ನ್ಫ್ಲವರ್ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿ ಬರುತ್ತೆ, ಚೆನ್ನಾಗಿ ಫ್ರೈ ಆಗುತ್ತೆ. ಆ್ಯಂಡ್ ದೆನ್ ಚಿಲ್ಲಿ ಪೌಡರ್, ಖಾರದ ಪುಡಿ 1-2 ಸ್ಪೂನ್ಸ್ ಹಾಕಿದ್ರು ಸಾಕು. ಖಾರ ನೋಡ್ಕೊಂಡು ಹಾಕಬೇಕು, ಬಿಕಾಸ್ ಒಂದೊಂದು ಮೆಣಸಿನ್ಕಾಯಿ ಖಾರ ಇರುತ್ತೆ, ಒಂದೊಂದು ಇರೋಲ್ಲ. ಸೊ ನಮ್ಮ ಮನೇಲಿ ಯಾರೂ ಜಾಸ್ತಿ ಖಾರ ತಿನ್ನಲ್ಲ. ಆ್ಯಂಡ್ ಧನಿಯಾ ಪುಡಿ ಇದು ಅಷ್ಟೇ 1.5 ಸ್ಪೂನ್. ಇದು 1/2 kgಗಿಂತ ಸ್ವಲ್ಪ ಕಮ್ಮಿ ಇದೆ ಅಷ್ಟೇ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು. ಆಮೇಲೆ ನಿಂಬೆಹಣ್ಣು ರಸ, 1 ನಿಂಬೆಹಣ್ಣು ಹಾಕಿದ್ದೀನಿ ನಾನಿಲ್ಲಿ. ಅದು ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಕಿರೋದು. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅದು 1 ಸ್ಪೂನ್ ಹಾಕಿದ್ರೆ ಸಾಕು. ನೀವೆಷ್ಟು ಚಿಕನ್ ತೊಗೋತೀರೋ ಅದ್ರ ಮೇಲೆ ಡಿಪೆಂಡ್. ಈಗ ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ಚಿಕನ್ ಕಬಾಬ್ಗೆ, ಚಿಕನ್ ಕಬಾಬ್ ಪೌಡರ್. ಅದು ಆ್ಯಕ್ಚುಲಿ 2 ಪ್ಯಾಕೆಟ್ಸ್ ಇದೆ, ಒಂದೆಲ್ಲ ಯೂಸ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ. ಹಾಗಾಗಿ ಒಂದು 2 to 3 ಸ್ಪೂನ್ ಹಾಕಿದ್ದಾರೆ ಅನಿಸುತ್ತೆ. ಅದೇನು ಜಾಸ್ತಿ ಇಲ್ಲ, ಅದರಲ್ಲಿ ಖಾಲಿ ಆಗಿಬಿಟ್ಟಿತ್ತು.
ಮೈದಾ ಹಿಟ್ಟು ಕೂಡ ಹಾಕ್ತಾರೆ, ಬಟ್ ಮೈದಾ ಹಾಕಿದ್ರೆ ಸ್ವಲ್ಪ ಜಿಗಿ ಬರುತ್ತೆ ಅಂತ ಅಮ್ಮ ಬೇಡ ಅಂದರು. ಈಗ ಸ್ವಲ್ಪ ಗರಂ ಮಸಾಲ ಪೌಡರ್, ಟೇಸ್ಟ್ ಚೆನ್ನಾಗಿರುತ್ತೆ, ಟೇಸ್ಟಿಗೋಸ್ಕರ. ಆ್ಯಂಡ್ ಮೊಟ್ಟೆ ಇದು ಹಾಕಿದ್ರೂ ಹಾಕ್ಬೋದು, ಹಾಕ್ಲೂ ನಡೆಯುತ್ತೆ. ಆ್ಯಂಡ್ ಮೊಸರು ಕರ್ಡ್ ಕೂಡ ಹಾಕ್ತಾರೆ. ನಾನಿಲ್ಲಿ ಕರ್ಡ್ ಹಾಕಿಲ್ಲ, ಇನ್ನೂ ಕರ್ಡ್ ಹಾಕ್ಬಿಟ್ರೆ ಫುಲ್ ನೀರಾಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಹಾಗಾಗಿ ಮೊಟ್ಟೆ ಹಾಕ್ತೆ. ಈಗ ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಕಲಿಸ್ಕೋಬಾರ್ದು, ಒಂದು ಮೀಡಿಯಮ್ ಅಂದಾಜು ನೋಡ್ಕೊಂಡು ಕಲಿಸ್ಬೇಕು. ಇಷ್ಟಿದ್ರೆ ಸಾಕು. ಇದನ್ನು 2 hours or 1.5 hours ಮ್ಯಾರಿನೇಟ್ ಮಾಡಿದ್ರೆ ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ. ಲೈಕ್ ಎಲ್ಲ ಕವರ್ ಮಾಡಿಬಿಟ್ಟು ಮ್ಯಾರಿನೇಟ್ ಮಾಡಿ ಆ್ಯಂಡ್ ದೆನ್ ಕರ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಈ ಹದ ಬಂದರೆ ಸಾಕು. ಈಗ ಅಮ್ಮ ಕರಿತಾ ಇದ್ದಾರೆ, ಯಾರು ಕೈಯಲ್ಲಿ ಮುಟ್ಟೋದು ಅಂತ ಹೇಳ್ಬಿಟ್ಟು ಹಂಗೆ ಸ್ಪೂನಲ್ಲಿ ಹಾಕ್ತಾಯಿದ್ದಾರೆ. ಇದು ಕಲಿಸ ತಕ್ಷಣ ಮಾಡ್ತಾಯಿದ್ದಾರೆ, ಬಿಕಾಸ್ ಇವಾಗ ಮಧ್ಯಾಹ್ನ ತಿನ್ನಬೇಕು ಅಂತ ಅನಿಸಿತ್ತು, ಹಾಗಾಗಿ. ಯಾ ಚಿಕನ್ ಕಬಾಬ್ ಇಸ್ ರೆಡಿ ಟು ಈಟ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.